ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ವಿಡಿಯೋಲಿ ನೋಡ್ತಿರೋ ಜಾಗ ಯಾವುದಪ್ಪ ಅಂತಂದರೆ ಶ್ರೀಲಂಕಾದ ಸೌತ್ ವೆಸ್ಟ್ ಕಾರ್ನರಲ್ಲಿರೋ ಗಾಲೆ ಫೋರ್ಟ್. ಈ ಫೋರ್ಟ್ ಇರೋದು ಶ್ರೀಲಂಕಾದಲ್ಲೇ, ಆದರೆ ಇದನ್ನು ಕಟ್ಟಿದ್ದು ಆಳಿದ್ದು ಮತ್ತು ವ್ಯವಹಾರ ನಡೆಸ್ತಿದ್ದಿದ್ದೆಲ್ಲ ಪೋರ್ಚುಗೀಸ್, ಡಚ್ ಮತ್ತು ಬ್ರಿಟಿಷರ್ಸ್. ಫಸ್ಟು ಈ ಜಾಗಕ್ಕೆ ಬಂದಿದ್ದು ಪೋರ್ಚುಗೀಸ್ ಇನ್ 1505. ಅಲ್ಲಿನ ಧರ್ಮಪಾರಕ ಬಾಹು ಅನ್ನೋ ರಾಜನ ಸಹಾಯದಿಂದ ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಗಲಿ ಫೆಸಿಲಿಟೀಸ್ ವೈಸ್ ಆಗಲಿ ಈ ಫೋರ್ಟ್ನ ಡೆವಲಪ್ ಮಾಡ್ತಾರೆ. ಡೆವಲಪ್ ಮಾಡ್ತಾ ಮಾಡ್ತಾ ಅದೇ ಫೋರ್ಟಲ್ಲಿ ಪೋರ್ಚುಗೀಸ್ ಒಂದು ಪ್ರಿಸನ್ ಕೂಡ ಕಟ್ತಾರೆ. ಆ ಫೋರ್ಟ್ ಒಳಗೆ ಈ ಪ್ರಿಸನ್ನ ಕಟ್ಟಿದ ಕಾರಣ ಏನಂತಂದರೆ, ಪೋರ್ಚುಗೀಸ್ ಮಾಡೋ ಯಾವುದೇ ವ್ಯವಹಾರಗಳಾಗಲಿ ಆರ್ ಎನಿ ಆಫ್ ದರ್ ಆ್ಯಕ್ಟಿವಿಟೀಸ್ ಆಗಲಿ ಅಲ್ಲಿನ ಲೋಕಲ್ಸ್ ಅಂದರೆ ಸಿನ್ನಲೀಸ್ ಅಪೋಸ್ ಮಾಡಿದ್ರೆ ದೇ ಯೂಸ್ ಟು ಪುಟ್ ದೆಮ್ ಬಿಹೈಂಡ್ ದ ಬಾರ್ಸ್. ಕೆಲವು ವರ್ಷಗಳಾದಮೇಲೆ ಇನ್ 1588 ಇದೇ ಪೋರ್ಚುಗೀಸ್ ಕೊಲಂಬೋನ ಕ್ಯಾಪ್ಚರ್ ಮಾಡೋಕ್ಕೆ ಹೋಗ್ತಾರೆ. ಆದರೆ ಅಲ್ಲಿದ್ದ ಸಿನ್ನಾಲಿಸ್ ರಾಜ ಸಿಂಗ ಅನ್ನೋ ಒಂದು ರಾಜ ಪೋರ್ಚುಗೀಸ್ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಸೋಲಿಸಿ ವಾಪಸ್ ಅದೇ ಫೋರ್ಟ್ಗೆ ಹೋಗೋ ಥರ ಮಾಡ್ತಾರೆ. ನೋಡಿ, ಇದೆ ಶ್ರೀಲಂಕಾದ ಕ್ರಿಕೆಟ್ ಸ್ಟೇಡಿಯಂ, ಗಾಲೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ. ಈ ಸ್ಟೇಡಿಯಂ ಸುತ್ತಮುತ್ತ ಅಕ್ಕಪಕ್ಕ ಪೂರ್ತಿ ಬರೀ ಇಂಡಿಯನ್ ಓಷನ್ನೇ ಕಾಣೋದು. ಇದೇ ಹಿಸ್ಟ್ರಿಲಿ ಒಂದು ಹ್ಯೂಜ್ ಟರ್ನ್ ತಗೊಳುತ್ತೆ ಇನ್ 1640. ದಟ್ ಈಸ್ ವೆನ್ ದ ಡಚ್ ಟುಕ್ ಆನ್ ಎಂಟ್ರಿ. ಡಚ್ನವರು ಅಲ್ಲಿದ್ದ ರಾಜ ಸಿಂಗ 2 ಅನ್ನೋ ರಾಜನ ಜೊತೆ ಕೈ ಜೋಡಿಸಿ ಗಾಲೆ ಫೋರ್ಟ್ನ ಕ್ಯಾಪ್ಚರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಅದೇ ವರ್ಷದಲ್ಲಿ ಡಚ್ನವರು ಅಲಾಂಗ್ ವಿತ್ ದ 2500 ಮೆನ್ ಗಾಲೆ ಫೋರ್ಟ್ಗೆ ಹೋಗಿ ಪೋರ್ಚುಗೀಸ್ ಮೇಲೆ ಅಟ್ಯಾಕ್ ಮಾಡಿ ಗಾಲೆ ಫೋರ್ಟ್ನ ಕ್ಯಾಪ್ಚರ್ ಮಾಡ್ಕೋತಾರೆ. ಲೇಟರ್ ಆನ್ ಇದೇ ಡಚ್ನವರು ಈ ಫೋರ್ಟ್ನ ಅವ್ರ ಆರ್ಕಿಟೆಕ್ಚರಲ್ ಸ್ಟೈಲಲ್ಲಿ ಕಟ್ಟಕ್ಕೆ ಶುರು ಮಾಡ್ತಾರೆ. ಇನ್ 1755 ಡಚ್ನವರು ಬರೋಕ್ ಸ್ಟೈಲಲ್ಲಿ ಒಂದು ಚರ್ಚ್ ಕೂಡ ಕಟ್ತಾರೆ. ಆ ಚರ್ಚ್ ಕಟ್ಟಿದ ಮೇಲೆ ಅಲ್ಲಿನ ಲೋಕಲ್ ಪೀಪಲ್ ಅಂದರೆ ಸಿನ್ನಲೀಸ್ನ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆನ್ ಫೆಬ್ರವರಿ 1796 ಬ್ರಿಟಿಷ್ನವರು ಕೊಲಂಬೋನ ಕ್ಯಾಪ್ಚರ್ ಮಾಡ್ತಾರೆ. ರೈಟ್ ಆಫ್ಟರ್ 1 week ಆಫ್ ಕ್ಯಾಪ್ಚರಿಂಗ್ ಕೊಲಂಬೋ, ಇದೇ ಬ್ರಿಟಿಷ್ನವರು ಗಾಲೆ ಫೋರ್ಟ್ನ ಕ್ಯಾಪ್ಚರ್ ಮಾಡ್ಕೋತಾರೆ. ಸೊ ಗಾಲೆ ಫೋರ್ಟ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದು 23rd of February 1796. ಸೊ ಇದೆ ಈ ಜಾಗ ಹಿಂದೆ ಇರೋ ಒಂದು ಹಿಸ್ಟ್ರಿ. ಇದ್ರ ಹಿಸ್ಟ್ರಿನೂ ತುಂಬ ವಾಸ್ಟ್ ಆಗಿದೆ, ಬಟ್ ನಾನು ಈ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮಲ್ಲಿ ಏನು ಹೇಳೋದಕ್ಕೆ ಸಾಧ್ಯನೋ ಅದನ್ನು ಆದಷ್ಟು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ ವಿಷುವಲ್ಸ್ ನೋಡ್ತಾ ನೋಡ್ತಾ ನಾನು ಹೇಳೋದನ್ನು ಕೇಳ್ತಾ ಕೇಳ್ತಾ ನಿಮಗೊಂದು ವಿಷುವಲೈಸೇಷನ್ ಸಿಕ್ಕಿದೆ ಅಂತ ಅನ್ಕೊತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ನೆಕ್ಸ್ಟ್ ಇಯರ್ ಸತ್ರ ಇಡು ಮುಟ್ಟು Taiwan. I've been all around the globe trying to protect your soul.